ತಲೆಮಾಂತರಗಳಿಂದ ಕೇಳುತ್ತಾ ಬಂದಿರುವ ಮತ್ತು ಮುಂದಿನ ತಲೆಮಾರು ಕೇಳಲೇಬೇಕಿರುವ ಕಥೆ ಪುಣ್ಯಕೋಟಿಯ ಕಥೆ. ಇದು ಸತ್ಯದ ಕಥೆ, ಇದು ಪ್ರಾಮಾಣಿಕತೆಯ ಕಥೆ. ಕ್ರೂರ ವ್ಯಾಘ್ರನ ಆಕ್ರಮಣಕ್ಕೆ ತುತ್ತಾಗಿ ತನ್ನ ತಾಳ್ಮೆ, ಸಹನೆ ಮತ್ತು ಸತ್ಯನಿಷ್ಠೆಯಿಂದ ದುರುಳ ವ್ಯಾಘ್ರನ ಮನಸ್ಸನ್ನು ಪರಿವರ್ತಿಸುವ ಕಥೆ ಈ ಪುಣ್ಯಕೋಟಿಯ ಕಥೆ. ಈ ಗೋವಿನ ಹಾಡನ್ನು ಈಗ ಕೇಳೋಣ. ಧರಣಿ ಮಂಡಲ ಮಧ್ಯದೊಳಗೆ ಧರಣಿ ಮಂಡಲ ಮಧ್ಯದೊಳಗೆ ಬೆರೆಯುತ್ತಿಹ ಕರ್ನಾಟ ದೇಶದೊಳಿರುವ ಕಾಳಿಂಗನೆಂಬ ಗೊಲ್ಲನ ಪರಿಯ ನಿಂತು ಬೇಳ್ವೆನು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲ ಮೂದುತ ಕೊಲ್ಲಗೌಡನು ಮನಸ್ಸಿನಿಂದ ತುರುಗಳನ್ನು ಬಳಿಗೆ ಕರೆದನು ಮನುಷ್ಯನೇ. ಗಂಗೆ ಬಾರೆ ಗೌರಿ ಬಾರೆ ತುಂಗಭದ್ರೆ ತಾಯಿ ಬಾರೆ ಪುಣ್ಯಕೋಟಿ ನೀನು ಬಾರೆ ಎಂದು ಗೊಲ್ಲನು ಕರೆದನು. ಗೊಲ್ಲ ಕರೆದ ದನಿಯ ಕೇಳಿ ಎಲ್ಲ ಹಸುಗಳು ಬಂದು ನಿಂತು ಚೆಲ್ಲಿ ಸೂಸಿ ಹಾಲು ಕರೆಯಲು ಅಲ್ಲಿ ತುಂಬಿತು ಬಿಂದಿಗೆ. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು. ಹಬ್ಬಿದ ಮಲೆ ಮಧ್ಯದೊಳಗೆ ಅದ್ಭುತನೆಂದೆಂಬ ವ್ಯಾಘ್ರನು ಹಬ್ಬರಿಸಿ ಹಸಿ ಹಸಿದು ಬೆಟ್ಟದ ಕಿತ್ತಿಯೊಳು ತಾನಿದ್ದನು. ಸಿಡಿದು ರೋಷದಿ ಹೊರೆಯುತ್ತಾ ಹುಲಿ ಗುಡುಗುಡಿಸಿ ಗೋಣಿಡುತ್ತ ಚಂದನೆ ತುಳುಕಲೆರಗಿದ ರಭಸ ಕಂಜಿ ಚದುರಿ ಹೋದವು ಹಸುಗಳು. ನನ್ನ ಗಂಡನಿಗೆ ಹಸುವಾಗಿರುತ್ತದೆ. ಈ ಕೂಡಲೇ ನಾನು ನನ್ನ ಮಗುವಿಗೆ ಹಾಲು ಕುಡಿಸಬೇಕು. ಆದರೆ ಈ ನನ್ನನ್ನು ತಿನ್ನಲು ಹಿಂಬಾಲಿಸಿ ಬರುತ್ತದೆ. ಏನು ಮಾಡಲು? ಹಸಿದಿರುವ ಸಮಯದಲ್ಲಿ ನೀನು ನನಗೆ ಆಹಾರವಾಗಿ ಸಿಕ್ಕಿದ್ದೀಯಾ. ನಿನ್ನನ್ನು ನಾನು ತಿನ್ನದೆ ಬಿಡುವುದಿಲ್ಲ. ಇವತ್ತು ನನಗೆ ಹೊಟ್ಟೆಯ ತುಂಬಾ ಆಹಾರ ಸಿಕ್ಕಿದೆ. ಈ ಕ್ಷಣವೇ ನಿನ್ನನ್ನು ತಿಂದು ತೇಗುತ್ತೇನೆ. ಮೇಲೆ ಬಿದ್ದು ನಿನ್ನರೀಗಲೇ ಬೀಳ ಹೊಯ್ವೆನು ನಿನ್ನ ಹೊಟ್ಟೆಯ ಸೀಳಿ ಬಿಡುವೆನು ಎನ್ನುತ್ತ ಕೋಪದಿ ಧೂಳ ವ್ಯಾಘ್ರನು ಕೂಗಲು. ಕೇಳು ಕಂದನಿರುವನು ಹೊಟ್ಟೆಯೊಳಗೆ ಒಂದು ನಿಮಿಷದ ಮನೆಯ ಕೊಟ್ಟು ಬಂದು ಸೇರುವೆ ನಿಲ್ಲಿಗೆ. ಸಿಕ್ಕೊಡನೆ ನಿನ್ನನ್ನು ಬಿಟ್ಟು ಕಳುಹಿಸಿದರೆ ಮತ್ತೆ ಮರಳು ಬರುವೆ ಎಂದು ನಾನು ನಿನ್ನನ್ನು ಹೇಗೆ ನಂಬಲಿ? ಸರಿ, ಇವಾಗ ನೀನು ಹೊರಡು. ಆದರೆ ಕೊಟ್ಟ ಮಾತು ನೆನಪಿರಲಿ. ನೀನು ಮರಳಿ ಬರುವುದನ್ನೇ ನಾನು ಕಾತರದಿಂದ ಕಾಯುತ್ತಿರುತ್ತೇನೆ. ಕೊಟ್ಟ ಮಾತಿಗೆ ತಪ್ಪಿ ನಡೆಯಬೇಡ.
ಸೇರಿ ನಿಂತು ತವಕದಲ್ಲಿ ಹುಲಿಗೆಂದಿತು. ಬದುಕು ಮಾಂಸವದೆಕು, ಗುಂಡಿಗೆಯ ಬಿಸಿ ರಕ್ತವಿದೆಕು, ಚಂಡ ವ್ಯಾಘ್ರನೆ ನೀನಿದೆಲ್ಲವನುಂಡು ಸಂತಸದಿಂದಿರು. ಈ ಕೆಟ್ಟ ವ್ಯಾಘ್ರನೆ, ನಾನು ಮರಳಿ ಬಂದಿದ್ದೇನೆ. ಬಾ, ನನ್ನನ್ನು ತಿಂದು ನಿನ್ನ ಹೊಟ್ಟೆಯನ್ನು ತುಂಬಿಸಿಕೋ. ಪುಣ್ಯಕೋಟಿಯ ಮಾತ ಕೇಳಿ ಕಣ್ಣ ನೀರನ್ನು ಸುರಿಸಿ ನೊಂದು ಕನ್ನೆಯವಳನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ಕನ್ನೆಯವಳನು ಕೊಂದು ತಿಂದರೆ ಮೆಚ್ಚನ ಪರಮಾತ್ಮನು. ನನ್ನ ಒಡ ಹುಟ್ಟಿದ ಅಕ್ಕ ನೀನು. ಕೊಟ್ಟ ಮಾತಿನಂತೆ ಮರಳಿ ಬಂದಿರುವೆ. ನಿನ್ನನ್ನು ನಾನು ಭಕ್ಷಿಸಿ ಹೇಗೆ ಜೀವಿಸಲಿ? ಆ ಭಗವಂತನು ಎಂದಿಗೂ ಮೆಚ್ಚಲಾರ. ಎನ್ನ ಒಡಹುಟ್ಟಕ್ಕ ನೀನು, ನಿನ್ನ ಕೊಂದು ಏನ ಪಡೆವೆನು ಎನ್ನುತ್ತಾ ಹುಲಿ ಹಾರಿ ನೆಗೆದು ತನ್ನ ಪ್ರಾಣವ ಬಿಟ್ಟಿತು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು. ಸತ್ಯವೇ ಭಗವಂತನಿಂದ ಪುಣ್ಯಕೋಟಿಯ ಕಥೆಯಿದು.